ಹಾಗೇನಿಲ್ಲ ದೀಪ. ಯಾಕಣ್ಣ? ಯಾಕೆ ಯಾಕೆ ರೀತಿ ತಿಟ್ಟಿಸಿ ನೋಡ್ತಾ ಇದ್ದೀರಲ್ಲ? ಹಾಗೇನಿಲ್ಲ ದೀಪ, ಬಡತನವನ್ನೇ ಉಸಿರಾಗಿ ಸ್ವೀಕರಿಸಿದ ನಮಗೆ ಹಗಲು ರಾತ್ರಿ ದುಡಿದು ಮನೆ ಸೇರಿದಾಕ್ಷಿಣ ಹೆತ್ತಮ್ಮನಂತೆ ಕಾಣುವ ನನ್ನ ಮುದ್ದು ತಂಗಿಯ ಮುಖ ಕಂಡರೆ ಸಾಕು, ಬಡತನದ ಪರಿವೇ ಇಲ್ಲದಂತೆ ಭಾಸವಾಗುತ್ತದೆ ನನ್ನ ಮನಸ್ಸು. ದೀಪ, ನೋಡುವವರ ಕಣ್ಣಿಗೆ ಭಾರವಾದರೂ ನಾವು ಮಾಸ ಬರಲು ತಾಯಿಯ ಭಾರವೆಂದು ತಿಳಿಯುವುದುಂಟೆ. ಹಾಗೆಯೇ ನಾನು ಎಲ್ಲೇ ಇದ್ದರೂ ನಿಮ್ಮದೇ ಚಿಂತೆ. ತಮ್ಮ ತಂಗಿ ಸಮಯಕ್ಕೆ ಸರಿಯಾಗಿ ಊಟ ಮಾಡಿದರು ಅಥವಾ ಯಾವುದಾದರೂ ವಿಪತ್ತು ಸಂಭವಿಸಿರುವುದು ಎನ್ನುವ ಆತಂಕ ಸದಾ ಕಾಡುತ್ತಲೇ ಇರುತ್ತದೆ. ಏಕೆಂದರೆ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ತಪ್ಪನಿಗಳಾದ ನಮಗೆ ಯಾರಿದರೆ ಹೇಳಿ? ಈ ನನ್ನ ಎರಡು ಕಣ್ಣುಗಳಂತೆ ನನಗೆ ನೀವು, ನಿಮಗೆ ನಾನು, ಹೌದಲ್ಲವೇ? ಅಣ್ಣ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿನ ಕಳೆದುಕೊಂಡ್ರು, ಹಾಗೆ ಬೆಳೆದ್ಮೇಲೆಣ್ಣ. ಅಣ್ಣ, ನೀವೇ ನಮ್ಮ ಪಾಲಿನ ದೇವರಣ್ಣ. ಅಣ್ಣ, ನಿಮ್ಮಂತವ್ರ ಜೊತೆ ಬಾಳೋದೇ ನನ್ನ ಮಹದಾಸೆ ಅಣ್ಣ, ಮಹದಾಸೆ. ಯಾವ ಜನ್ಮದ ಋಣ ಬಂದಲ್ಲ ಅಣ್ಣ, ನೀ ನನಗೆ ಅಣ್ಣನಾಗಿ ಸಿಕ್ಕಿದ್ಯಾ. ನಾನೇ ಸುಖಿ ಅಣ್ಣ ನಿಮ್ಮನ್ನು ಪಡೆದಿದ್ದಕ್ಕೆ. ನೀನಿಲ್ಲದೆ ನಮಗೂ ಸಹ ಯಾರಿದ್ದಾರನ್ನ ಈ ಪ್ರಪಂಚದಲ್ಲಿ. ತಾಯಿಯ ಮಮತೆಯ ಸವಿನೆನಪು ಕಾಣದ ನಮಗೆ ತಂದೆ ತಾಯಿಯ ಪ್ರೀತಿ ತೋರಿದ ನಿನ್ನನ್ನು ನೋವಾಗುವಂತೆ ವರ್ತಿದ್ದಾರೆ ಅಣ್ಣ. ನಿನ್ನ ಸವಿನೆನಪೇ ನಮ್ಮ ಬೆನ್ನು ಕಾಯುವ ಅಸ್ತ್ರದಂತೆ ನಾ ಮುನ್ನಡೆಯುವೆ ನೀ ತೋರುವ ಹಾದಿಯಲ್ಲಿ. ನಿಮ್ಮ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುವುದು. ಚಿಕ್ಕ ವಯಸ್ಸಿನಲ್ಲೇ ಅಮ್ಮನ ಕರುಣೆ, ಪ್ರೀತಿ ವಾತ್ಸಲ್ಯ, ಅಮ್ಮನ ಲಾಲಿಯಾಡು, ಚಂದಮಾಮನ ಕತೆ, ತಂದೆ ತಾಯಿಯ ಮಡಿಲಲ್ಲಿ ಮಲಗುವ ಭಾಗ್ಯ ನಮಗೆಲ್ಲಿದೆ ಹೋಯ್ತು. ನನ್ನ ತಂಗಿಯ ಬಾಳು ಸುಂದರ ಗೂಡಾಗಬೇಕು, ಜೀವನದ ಹೊಂಗನಡು ಕಾಣಬೇಕು. ಇದು ನಿನ್ನಣ್ಣನ ಮನದಾಸೆ, ಮನದಾಸೆ. ಅಣ್ಣ, ತಂದೆ ತಾಯಿ ಜನ್ಮ ನೀಡಿದ್ರು ನಾವೇನಾದ್ರೂ ಹಾಗೆ ಬೆಳೆದ್ವೇನಣ್ಣ. ಅಣ್ಣ, ಎಲ್ಲರನ್ನ ಮೀರಿ ನಮ್ಮನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ನಮ್ಮನ್ನ ಸಾಕಿ ಸಲಿದ್ಯಣ್ಣ. ಈ ನಿನ್ ಜೊತೆ ಬಾಳೋದು ನನಗೂ ಮಹಾದಾಸೆ ಅಣ್ಣ. ಅಣ್ಣ, ತಂದೆ ತಾಯಿ ಇಲ್ಲದಿದ್ದರೂ ನಮಗೆ ತಂದೆ ತಾಯಿ ಇಲ್ಲದಿದ್ದರೂ ನಮ್ಮನ್ನು ಇಷ್ಟೊಂದು ಪ್ರೀತಿಯಿಂದ ನೋಡ್ಕೊತಿದ್ದೆ. ಆದರೆ ಅವರನ್ನು ಮರೆಸುವಂತಹ ಪ್ರೀತಿ ತೋರಿದ ನಿನಗೆ ನೋವಾಗುವಂತೆ ವರ್ತಿಸಲಾರೆ ಅಣ್ಣ. ಹಿಂದೆ ಹೇಳಿದ್ರೆ ನಿನಗೆ ಯಾವ ನೋವು ಬರದಂತೆ ನೋಡಿಕೊಳ್ಳುವನೆ ನಮ್ಮದಣ್ಣ, ನಮ್ಮದು. ಬಡವರಿಗೆ ಬೇಡವೆಂದರೂ ನೀಡುವ ಕಡು ಕಷ್ಟ, ಆ ಸಂಕಷ್ಟ ಜಯಿಸಿದವರಿಗೆ ನೀಡುವ ಅಭಯ ಹಸ್ತ. ಆ ದೈವದ ಕರುಣೆ ನೀಡದೆ ಹೋದರೂ ಚಿಂತೆ ಇಲ್ಲ, ನಿಮ್ಮ ಮುಖದಲ್ಲಿ ನಗುವೆ ಈ ಮನೆ ಹೊನ್ನ ಕಳಶ. ಭವಾನ್, ಎದೆ ಉದ್ದ ಬೆಳೆದು ನಿಂತಿರುವ ಮುದ್ದಿನ ತಂಗಿಗೊಂದು ಯೋಗ್ಯ ವರವನ್ನು ಹುಡುಕಿ ಮದುವೆ ಮಾಡಬೇಕು. ಹಾಗೇನೆ ನಿನಗೂ ಮದುವೆ ಮಾಡಿಸಿದರೆ ತಾಯಿಗೆ ನಾ ಕೊಟ್ಟ ಭಾಷೆ ನೆರವೇರಿಸುತ್ತದೆ. ಅಣ್ಣ, ಮದುವೆ ಎಂದಾಕ್ಷಣ ತಂಗಿ ಮುಖ ಅರಳಿ ಗುಲಾಬಿ ಅಂತ ಆಯ್ತು ಅಲ್ವಾ ಅಣ್ಣ? ಏನಣ್ಣ? ದೀಪ, ನೀ ಹೀಗೆ ನಗು ನಗುತ್ತಾ ಇರಬೇಕೆನ್ನುವುದೇ ನಮ್ಮ ಆಸೆಯಮ್ಮ. ಏನಣ್ಣ, ನನ್ನ ಈಗ್ಲೇ ಮದುವೆ ಮಾಡಿ ಮನೆಯಿಂದ ಹೊರಗೆ ಕಳಿಸ್ಬೇಕು ಅಂತ ಮಾಡಿದೀರಾ? ಯಾಕಣ್ಣ ನನ್ಗೆ ಈಗಲೇ ಬಂದ್ವಿ? ನೋಡೋಣ, ನಿಮ್ಮನ್ನಿಬ್ಬರನ್ನು ಬಿಟ್ಟು ಬಾಳೋ ಶಕ್ತಿ ನನಗೂ ಇಲ್ಲಣ್ಣ. ನೋಡಿ, ನನಗೆ ಈ ಮದ್ವೆಗಿದ್ವಿ ಏನು ಬೇಡ. ಯಾಕಣ್ಣ, ನಾನ್ ನಿಮಗೆ ಅಷ್ಟೊಂದು ಭಾರವಾಗ್ಬಿಟ್ಟ? ದೀಪ, ಒಂದಲ್ಲ ಒಂದು ದಿನ ಹೆಣ್ಣು ಹುಟ್ಟಿದ ಮನೆಯನ್ನು ತೊರೆದು ಮೆಟ್ಟಿದ ಮನೆಗೆ ಹೋಗಲೇಬೇಕಲ್ಲ. ಅದಕ್ಕೆ ಹಾಗಂದೆ ಅಷ್ಟಕ್ಕೆ ಕಣ್ಣಲ್ಲಿ ನೀರು ತರುವುದೇ? ದೀಪ, ಹೆಣ್ಣು ಮೈ ತುಂಬ ಸೀರೆ ಉಟ್ಟು, ಹಣೆಗೆ ತಿಲಕವಿಟ್ಟು, ತಲೆಗೆ ಹೂ ಮುಡಿದು ಮನೆಗೆ ಲಕ್ಷ್ಮಿ ಇರಬೇಕು. ಮನೆಯ ವ್ಯವಸ್ಥೆಯೇ ಮನೆಯ ಸೊಬಗು ತುಂಬಿದ ಈ ನಿನ್ನ ನಗುವೆ ಮನೆಯ ಕಳಶ. ಸ್ವಗೃಹ ಗೃಹಿಣಿಯೇ ಮನೆಯ ಲಕ್ಷ್ಮಿ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರವಳಾಗಬೇಕು. ಗಂಡನ ಮನೆಯಲ್ಲಿ ತಗ್ಗಿ ಬಗ್ಗಿ ನಡೆಯಬೇಕು. ಅತ್ತೆ ಮಾವರನ್ನು ತಂದೆ ತಾಯಿಯಂತೆ ಕಾಣಬೇಕು. ಯಾರಾದರೂ ಬೈದರೆ ಎದುರುತ್ತರ ನೀಡಬಾರದು. ಮನೆಗೆ ಬಂದವರಿಗೆ ಅತಿಥಿ ಸತ್ಕಾರ ಮಾಡಿ ಮನೆಯ ಕೀರ್ತಿ ಹೆಚ್ಚಿಸಬೇಕು. ಮನೆಗೆ ಸೊಸೆ ಬಂದಾಗಿನಿಂದ ಮನೆ ನಂದಾದೀಪವಾಯಿತು ಎಂದು ಹೇಳಬೇಕೇ ವಿನಃ ಮನೆಗೆ ಕಿಚ್ಚು ಹಚ್ಚಿ ಮನೆ ಒಡೆಯ ಸವಸ ಮಾಡಬಾರದು. ಮುಂಜಾನೆ ಎದ್ದು ಗಂಡನ ಪಾದಗಳಿಗೆ ನಮಸ್ಕರಿಸಿ ದೇವರ ದೀಪ ಹಚ್ಚಿ ಮನೆಯ ಕೆಲಸ ಮುಂದುವರಿಸಬೇಕು. ಹಗಲೆಲ್ಲ ದುಡಿದು ದಣಿದು ಬಂದ ಗಂಡನನ್ನು ನಗು ನಗುತ್ತಾ ಬರ ಮಾಡಿಕೊಂಡು ತಾಯಿಯಂತೆ ಉಣಬಡಿಸಿ
ಮುತ್ತಿನ ಮಳೆಗೆರೆದು ಸಂತೋಷ ಪಡಿಸಬೇಕು. ಸಂತೋಷ ಹೆಚ್ಚಾದಾಗ ಅತಿಯಾಗಿ ನಗದಿರು. ದುಃಖ ಬಂದಾಗ ಈ ಅಣ್ಣನನ್ನು ನೆನೆಸಿಕೊಂಡು ಹಳದಿರು. ಮೆಟ್ಟಿದ ಮನೆಯಲ್ಲಿ ನನ್ನ ಪುಟ್ಟ ತಂಗಿ ಪುಟಾಣಿ ತಂಗಿ ಹೇಗೆ ಬಾಳುವಳು ಎನ್ನುವ ಆತಂಕ ನನ್ನ ಮನ ಕಾಡುತ್ತಿದೆ ಅಮ್ಮ, ಕಾಡುತ್ತಿದೆ. ಅಣ್ಣ, ನಿಮ್ಮ ಮಾತಿನಂತೆ ನಿಮ್ಮ ಮನೆಗೆ ಕೊಟ್ಟಿದ ಮನೆಗೂ ಕೀರ್ತಿಯ ತರುವ ಹೆಣ್ಣಾಗುತ್ತೇನಣ್ಣ. ಆದ್ರೆ ನಾನು ಯಾವತ್ತೂ ಕೂಡ ನಿಮಗೆ ನೋವನ್ನು ಕೂಡ ಹೆಣ್ಣಾಗೋದಿಲ್ಲ ಅಣ್ಣ. ಅಣ್ಣ, ಪ್ರತಿದಿನ ಸದಾ ಸದಾ ನಮ್ಮ ಪ್ರೀತಿ, ಈ ಗೌರವ, ಈ ಆಶೀರ್ವಾದ, ಈ ನಿನ್ನ ರಕ್ಷಾ ಕವಚ ನನ್ನ ಮೇಲಿರುವಾಗ ನನಗೆ ಯಾವ ಅಪಾಯವೂ ಬಾರ್ದಣ್ಣ. ಹಾಗೆ ನಿಮಗೂ ಯಾವ ಕಷ್ಟವೂ ನಾವು ಕೊಡಲಾರ್ದು ಅಣ್ಣ. ಜನ್ಮ ಜನ್ಮಾಂತರಕ್ಕೂ ನೀವೇ ನಮ್ಗೆ ಅಣ್ಣನಾಗಿರ್ಬೇಕು ಅಂತ ಆ ದೇವರಲ್ಲಿ ಕೇಳ್ಕೊತೀನಿ ಅಣ್ಣ, ಕೇಳ್ಕೊತೀನಿ. ದೀಪ, ಹೆಣ್ಣಿಗೆ ಕರಿಮಣೆಯೇ ಭೂಷಣ, ತಾಯ್ತನವೇ ಅಲಂಕಾರ. ನಿನ್ನ ಸಂಸಾರಕ್ಕೆ ನಮ್ಮ ಸವಿನೆನಪೇ ಸಾಕಾರ. ನಿನ್ನ ತುಂಬಿದ ನಗುವೇ ನಮ್ಮ ಉಸಿರಿಗೆ ಆಧಾರ. ನೀನು ಹೀಗೆ ಸುಖವಾಗಿರಬೇಕೆನ್ನುವುದೇ ನಮ್ಮ ಬಯಕೆ ಅಮ್ಮ. ದೀಪ, ಹೆಣ್ಣಿಗೆ ಗಂಡನ ಮನೆ ಶಾಶ್ವತ ಹೊರತು ತವರ ಮನೆಯಲ್ಲಮ್ಮ. ತಾ ಹುಟ್ಟಿ ಬೆಳೆದ ಮನೆ ಕೇವಲ ತವರ ಮನೆ ಆಗಿರುವುದಮ್ಮ. ನಿನಗೆ ಸಂಭ್ರಮದಿಂದ ಮದುವೆ ಮಾಡಿಸಿ ಊರ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ತವರಿಂದ ಗಂಡನ ಮನೆಗೆ ಹೋಗುವಾಗ ಈ ಅಣ್ಣನ ಆನಂದಕ್ಕೆ ಮಿತಿಯೇ ಇಲ್ಲವಮ್ಮ, ಮಿತಿಯೇ ಇಲ್ಲ. ಅಣ್ಣ, ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದಾಗ ನಿಮ್ಮನ್ನ ಕೇಳುವುದು ಒಂದೇ ಒಂದು ಉಡುಗೊರೆ. ಅದು ಏನ್ ಗೊತ್ತೇನಣ್ಣ? ತವರು ಮನೆಯಿಂದ ಬರುವ ಅರಿಶಿಣ ಕುಂಕುಮ. ಅಣ್ಣ, ಈ ನನ್ನ ಜೀವ, ಈ ಕೊನೆ ಉಸಿರಿವರೆಗೂ ನೀವು ಆ ಅರಿಶಿಣ ಕುಂಕುಮನ ಕೊನೆವರೆಗೂ ನೀವು ನನಗೆ ನೀಡ್ಬೇಕಣ್ಣ. ಅಷ್ಟೇ ಅಣ್ಣ, ಅಷ್ಟೇ ಅಣ್ಣ. ನಾನು ಈ ತಂಗಿಯಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಇದು ಬಿಟ್ರೆ ನನಗೇನು ಬೇಡಣ್ಣ, ಬೇಡ. ತಂಗಿ, ಪ್ರೀತಿ ಎನ್ನುವುದು ತಂಗಿ ನೀನೆಲ್ಲದೆ ನಮಗಿನ್ಯಾರಿದರಮ್ಮ ಈ ಪ್ರಪಂಚದಲ್ಲಿ. ನನ್ನ ಉಸಿರು ಪ್ರಾಣ ನೀನೇ ಆಗಿರುವಾಗ ತವರು ನಡೆಸಲಾರನೆ. ದೀಪ, ನೀನು ಕೇಳಿದರೆ ನನ್ನ ಪ್ರಾಣವನ್ನು ನಿನ್ನ ಪಾದದ ಅಡಿಯಲ್ಲಿ ಇಡುವೆ. ನಿನ್ನ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಸುರಿದರೂ ಸಹಿಸಲಾರೆ ನಿನ್ನಣ್ಣ. ನಿನಗೇನಾದರೂ ತೊಂದರೆ ಬಂದರೆ ಕರುಳು ಮಿಡಿವೆ ಈ ಅಣ್ಣನಿಂದ ನಮ್ಮ ಅಣ್ಣನಿರುವನು. ಅಣ್ಣ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬಾಳುವ ಈ ಮನೆತನದಲ್ಲಿ ಸದಾ ನೀನಿಲ್ಲದೆ ನಮಗೂ ಸಹ ಯಾರಿದ್ದಾರನ್ನ ಈ ಪ್ರಪಂಚದಲ್ಲಿ. ದೀಪ, ನನ್ನ ಉಸಿರೇ ನೀನಾಗಿರುವಾಗ ತವರು ನಡೆಸಲ್ಲ. ನಿನಗಾಗಿ ಈ ಮನೆಯ ಬಾಗಿಲು ಸದಾ ತೆರೆದೇ ಇರುತ್ತದೆ. ನಿನ್ನ ಜೀವನದ ಪ್ರತಿ ಬಿಂದುವಿನಲ್ಲೂ ನಿನಗೆ ಯಾವ ನೋವು ಬರದಂತೆ ನೋಡಿಕೊಳ್ಳುವ ಮನೆ ನಮ್ಮದಮ್ಮ, ನಮ್ಮದು. ತಂಗಿ, ಪ್ರೀತಿ ಎನ್ನುವುದು 2 ಅಕ್ಷರ, ದ್ವೇಷ ಎನ್ನುವುದು 2 ಅಕ್ಷರ. ನೀ ಮೆಟ್ಟಿದ ಮನೆಯಲ್ಲಿ ಪ್ರೀತಿ ಎನ್ನುವುದು ನಿನ್ನ ಮನದಲ್ಲಿ ಮೂಡಿದರೆ ನಿನ್ನ ಬಾಳು ಸುಖ ಸಾಗರ. ದ್ವೇಷ ಎನ್ನುವುದು ನಿನ್ನ ಮನದಲ್ಲಿ ಮೂಡಿದರೆ ನಿನ್ನ ಬಾಳು ದುಃಖ ಸಾಗರ. ದೀಪ, ನಿನ್ನಣ್ಣನ ಕೀರ್ತಿ ಕಳಶಕ್ಕೆ ಜ್ಯೋತಿ ನೀನಾಗಬೇಕು. ನನ್ನ ಮೇಲೆ ಅಧಿಕಾರ ನಿನ್ನದಾಗಿರಬೇಕು, ಅದು ಪಾಲಿಸುವ ಕರ್ತವ್ಯ ನನ್ನದಾಗಿರಬೇಕು. ಅಣ್ಣ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬಾಳುವ ಈ ಮನೆತನದಲ್ಲಿ ಸದಾ ಸುಖ ಸಂತೋಷ ಇರಲಿ ಅಣ್ಣ. ಬನ್ನಿ ಅಣ್ಣ, ಎಲ್ಲರೂ ಸೇರಿ ಊಟ ಮಾಡೋಣ. ಹಾಗೆ ಆಗಲಿ, ನಡೆಯಮ್ಮ, ಹೋಗೋಣ. ಸಾಧ್ಯವೇ